ಹಾಯ್ ಹಲೋ ವಿದ್ಯಾರ್ಥಿಗಳೇ, ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಪಿ ಯು ಸಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೇನೆ. ಪಿ ಯು ಸಿ ಎಕ್ಸಾಮ್ನಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ಭಾರಿ ಚೇಂಜಸ್ ನಡೆದಿದೆ. ಆ ಚೇಂಜಸ್ ಏನು, ಎಕ್ಸಾಮ್ ಪ್ರಕ್ರಿಯೆ ಹೇಗಿರುತ್ತೆ ಮತ್ತು ರಿಸಲ್ಟ್ನ ಹೇಗೆ ಅನೌನ್ಸ್ಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಬನ್ನಿ ವಿಡಿಯೋ ಶೇರ್ ಮಾಡೋಣ. ಓಕೆ ವಿದ್ಯಾರ್ಥಿಗಳೇ, ಕಳೆದ ಬಾರಿ ಯಾವ ಥರ ನಡೀತಿತ್ತು ಅಂದರೆ ನಿಮಗೆ ಜಿಲ್ಲಾ ಮಟ್ಟದಲ್ಲಿ ನಡೀತಿತ್ತು ಪರೀಕ್ಷೆ, ಬಟ್ ಈಗ ರಾಜ್ಯ ಮಟ್ಟದಲ್ಲಿ ನಡೀತಿದೆ. ಜಸ್ಟ್ ರಾಜ್ಯ ಮಟ್ಟದಲ್ಲಿ ನಡೀತಿದೆ ಅಂದರೆ ಏನು ಚೇಂಜಸ್ ಅಂದರೆ ಏನು ಚೇಂಜಸ್ ಇಲ್ಲ, ತಲೆ ಕೆಡಿಸ್ಕೊಬೇಡಿ, ಸಿಂಪಲ್ ಹೇಳ್ತಿದ್ದೇನೆ. ನೆಕ್ಸ್ಟ್ ಈಗ ರಾಜ್ಯ ಮಟ್ಟದಲ್ಲಿ ಪ್ರಶ್ನೆ ಪತ್ರಿಕೆ ಬರೆದಂದರೆ ಕ್ವಶನ್ ಪೇಪರ್ ಬಂದುಬಿಟ್ಟು ನಿಮಗೆ ರಾಜ್ಯ ಮಟ್ಟದಲ್ಲಿ ತಯಾರಿಸಲಾಗುತ್ತದೆ ಅಂದರೆ ಮುಂಚೆ ಬಂದುಬಿಟ್ಟು ಜಿಲ್ಲಾ ಮಟ್ಟದಲ್ಲಿ ತಯಾರಿಸ್ತಿದ್ರು, ಜಿಲ್ಲೆಗೆ ಅನುಗುಣವಾಗಿ ಜಿಲ್ಲೆ ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಥರ ನಡೆಸ್ತಾ ಇದ್ರು ಆ ಟೈಮಲ್ಲಿ, ಟೈಮಿಂಗ್ಸ್ ಅಲ್ಲಿ. ಬಟ್ ಈಗ ರಾಜ್ಯದಲ್ಲಿ ಒಂದೇ ಬಾರಿ, ರಾಜ್ಯದಲ್ಲಿ ಏಕ ಬಾರಿ ನಿಮಗೆ ಪಿ ಯು ಸಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಕೂಡ ನಡೀತಿದೆ. ಏಕ ಬಾರಿ ನಡೆದರೆ ಸೇಮ್ ಕ್ವಶನ್ ಪೇಪರ್ ಇರ್ತದೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ಸೇಮ್ ಟೈಮಿಂಗ್ಸ್ ಅಂತ ಹೇಳ್ತಿರೋದು ಇಟ್ಟಿರ್ತಾರೆ. 29ನೇ ತಾರೀಕಿಂದ 10ನೇ ತಾರೀಕುವರೆಗೂ, ಅಂದರೆ ಅಕ್ಟೋಬರ್ 29ರಿಂದ ಡಿಸೆಂಬರ್ 10ನೇ ತಾರೀಕುವರೆಗೂ ಹೇಗೆ ಇದೆ ಆ ಟೈಮಿಂಗ್ಸಲ್ಲಿ ನಿಮಗೆ ಎಕ್ಸಾಮಿನೇಷನ್ ನಡೀತಿದೆ, ಇದು ನಿಮಗೆ ಗೊತ್ತಾಯಿತು. ಅಂತ ಏನು ಚೇಂಜಸ್ ಅಂದರೆ ಮೇಯ್ನು ಸೇಮ್ ಒಂದು ಕ್ವಶನ್ ಪೇಪರ್ ಬಂದುಬಿಟ್ಟು ರಾಜ್ಯ ಮಟ್ಟದಿಂದ ಬರ್ತದೆ, ಮತ್ತು ಬಂದುಬಿಟ್ಟು ಇದು ಸೇಮ್ ಪ್ರೊಸೀಜರ್ ಅಂದರೆ ನಿಮಗೆ ಪಿ ಯು ಸಿ ಮೇಯ್ನ್ ಎಕ್ಸಾಮ್ ಅಂದರೆ ನಿಮ್ಮ ಪಿ ಯು ಸಿ ಫೈನಲ್ ಎಕ್ಸಾಮ್ ಯಾವ ಥರ ಇರುತ್ತೆ ಸೇಮ್ ಅದೇ ರೀತಿ ಮಾಡಲ್, ಅದೇ ಸೇಮ್ ಸ್ಕೀಮ್ ಆಫ್ ಕ್ವಶನ್ ಪೇಪರಲ್ಲಿ ಬರ್ತದೆ ಮಾಡಲ್ ಕ್ವಶನ್ ಪೇಪರ್. ಅದು ಯಾವ ಥರ ಇರ್ತದೆ ಅದೇ ರೀತಿ ಇದೇ ಥರ ಇದು ಬರ್ತದೆ. ಇದು ಸಿಲೆಬಸ್ ತಕ್ಕಂತೆ, ಅಂದರೆ ಸಿಲೆಬಸ್ಸು ನಿಮಗೆ ಎಷ್ಟು ಆಗಿದೆ ಅದ್ರ ತಕ್ಕಂತೆ ನಿಮಗೆ ಬರ್ತದೆ. ನಿಮಗೆ ಸಿಲೆಬಸ್ ಎಷ್ಟಾಗಿದೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ನಿಮ್ಮ ಲಚಸ್ನ ನೀವು ಕಂಡಕ್ಟ್ ಮಾಡೋಕ್ಕಾಗುತ್ತೆ. ನಿಮ್ಮ ಲಚಸ್ ಕಂಡಕ್ಟ್ ಮಾಡಿದ್ರೆ ಅವರು ಸಿಲೆಬಸ್ನ ನಿಮಗೆ ಇಷ್ಟಿದೆ ನೀವು ಇಷ್ಟು ಓದ್ಕೋಬೇಕು ಅಂತೇಳಿ ಹೇಳ್ತಾರೆ. ಯಾಕಂದರೆ ಅದು ಪಿ ಯು ಬೋರ್ಡಿಂದ ಅವರಿಗೆ ಅನೌನ್ಸ್ಮೆಂಟ್ ಕೂಡ ಮಾಡಿರ್ತಾರೆ, ಬಟ್ ಪಿ ಯು ವೆಬ್ಸೈಟಲ್ಲಿ ಕೂಡ ಅವೈಲೇಬಲ್ ಇಲ್ಲ. ಬಟ್ ಪಿ ಯು ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ, ಫುಲ್ ಟೋಟಲ್ ಎಲ್ಲ ಟೋಟಲ್ ಅವೈಲೇಬಲ್ ಇದೆ ಫುಲ್ ಎಂಡ್ವರೆಗೂ, ಬಟ್ ಮಿಡ್ ಟರ್ಮ್ವರೆಗೂ ಅವೈಲೇಬಲ್ ಇಲ್ಲ. ಅದಕ್ಕೋಸ್ಕರ ನಾವು ಹೇಳೋಕ್ಕೆ ಆಗ್ತಾ ಇಲ್ಲ. ನಂತರ ಬಂದುಬಿಟ್ಟು ಮೇಯ್ನ್ ಪಿ ಯು ಎಕ್ಸಾಮಲ್ಲಿ ಕೂಡ ನಡೀತಿದೆ. ಮತ್ತು ಪರೀಕ್ಷಾ ಕೇಂದ್ರಗಳು ಏನಾದರೂ ಬೇರೆ ಕಡೆ ಇರ್ತಾವೆ ಅಂದರೆ ಇಲ್ಲ, ತಲೆ ಕೆಡಿಸ್ಕೋಬೇಡಿ. ಪರೀಕ್ಷಾ ಕೇಂದ್ರಗಳು ನಿಮ್ಮ ಕಾಲೇಜಲ್ಲಿ, ನಿಮ್ಮ ಕಾಲೇಜ್ ವೈಸೆ ಪ್ರತಿ ಪರೀಕ್ಷಾ ಕೇಂದ್ರಗಳು ಇರ್ತವೆ, ನಿಮ್ಮ ಕಾಲೇಜಿನಲ್ಲೇ ನೀವು ಎಕ್ಸಾಮನ್ನು ಬರೀಬೇಕಾಗುತ್ತೆ. ಸಿಂಪಲ್ಲು, ಏನು ಚೇಂಜಸ್ ಇಲ್ಲ. ನೀವು ಆರಾಮಾಗಿ ಹೋಗಿ ನೀವು ಸರ್ನ ಕ್ವಶನ್ ಪೇಪರ್ನ ಅಟೆಂಡ್ ಮಾಡಿ ಆರಾಮಾಗಿ ನೀವು ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಬರೀಬೋದು. ಈ ಥರ ಚೇಂಜ್ ಮಾಡೋಕ್ಕೆ ಉದ್ದೇಶ ಬಂದುಬಿಟ್ಟು ಏನಂದರೆ, ಅಪ್ಪಿತಪ್ಪಿ ಕಳೆದ ವರ್ಷ ಯಾವ ಥರ ಆಯಿತು, ಅಪ್ಪಿತಪ್ಪಿ ಮತ್ತೆ ಕೊರೋನಾ ಬಂದು ಮತ್ತೆ ಲಾಕ್ಡೌನ್ ಆದರೆ ಅಪ್ಪಿತಪ್ಪಿ ತೊಂದರೆ ಆದರೆ, ಆ ಬಹುಶಃ ಆಗಲ್ಲ ಬಟ್ ಆದರೆ, ಈ ಮಾರ್ಕ್ಸ್ನ ಅಂದರೆ ಮಿಡ್ ಟರ್ಮಲ್ಲಿ ಬರೆದಿರ್ತೀರ ನೀವು ಮಾರ್ಕ್ಸ್, ಅದನ್ನು ಕನ್ಸಿಡರ್ಡ್ ಮಾಡಬೇಕು ಅಂತ ಒಂದು ಕಾರಣಕ್ಕೆ ಅವರು ಈ ಥರ ಮಾಡಿದ್ದಾರೆ. ಇನ್ ಕೇಸ್ ಅವರು ಜಿಲ್ಲಾ ಮಟ್ಟದಲ್ಲಿ ನಡೆಸಿದರೆ ಏನಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಆ ತಕ್ಕಂಗೆ ಮಾಡ್ಕೋತಿದ್ರು, ಬಟ್ ಕೆಲವೊಂದು ಕಡೆ ಬಾಕಿ ಉಳಿದ್ರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಅಂತ ಒಂದೇ ಒಂದು ಕಾರಣದಿಂದ ಈ ಥರ ಮಾಡಿದ್ದಾರೆ. ಬಟ್ ಸಾಕಷ್ಟು ಬೇಗ ಮಾಡಿರೋ ಕಾರಣ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ದಯವಿಟ್ಟು ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೋಬೇಡಿ. ನಿಮಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಬರೀರಿ, ಆರಾಮಾಗಿ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ, ನೀವು ತಲೆ ಕೆಡಿಸ್ಕೋಬೇಡಿ. ಇದು ಜಸ್ಟ್ ಒನ್ ಮಿಡ್ ಟರ್ಮ್ ಎಕ್ಸಾಮಿನೇಷನ್. ಅದಂದ್ಬಿಟ್ಟು ನೀವು ಎಕ್ಸಾಮಿನೇಷನ್ನ ಅಟೆಂಡ್ ಮಾಡ್ತೀರ ಸೇಮ್ ಟೈಮಿಂಗ್ಸ್, ನಿಮಗೆ ಗೊತ್ತಿರೋ ಟೈಮಿಂಗ್ಸ್ ಸೇಮ್ ಅಟೆಂಡ್ ಮಾಡ್ತಾರೆ. ನಂತರ ಬಂದುಬಿಟ್ಟು ನಿಮ್ಮ ವ್ಯಾಲ್ಯೂಯೇಷನ್ ಸಿಸ್ಟಮ್ ಯಾವ ಥರ ಇರುತ್ತೆ ಅಂದರೆ, ನಿಮ್ಮ ವ್ಯಾಲ್ಯೂಯೇಷನ್ ಸಿಸ್ಟಮ್ ಬಂದುಬಿಟ್ಟು ಜಿಲ್ಲಾ ಮಟ್ಟದಲ್ಲಿರುತ್ತೆ. ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಸಮಿತಿ ಇರ್ತದೆ, ಆ ಸಮಿತಿಯಿಂದ ನಿಮಗೆ ವ್ಯಾಲ್ಯೂಯೇಷನ್ ಮಾಡಿ ಆಮೇಲೆ ನಿಮ್ಮ ಡೀಟೇಲ್ಸ್ ಮತ್ತು ನಿಮ್ಮ ಮಾರ್ಕ್ಸ್ ಎಲ್ಲ ಕಾಲೇಜಿಗೆ ಕಳಿಸ್ಕೊಡ್ತಾರೆ. ನಂತರ ರಿಸಲ್ಟನ್ನು ಪ್ರಕಟ ಮಾಡ್ತಾರೆ. ಯಾವ ಥರ ರಿಸಲ್ಟ್ ಪ್ರಕಟ ಮಾಡ್ತಾರೆ ಅಂದರೆ, ನಿಮಗೆ ನಿಮ್ಮ ಕಾಲೇಜ್ ವೈಸರ್ ರಿಸಲ್ಟ್ ಪ್ರಕಟ ಮಾಡೋ ಸಾಧ್ಯತೆ ಇದೆ. ಈ ಬಾರಿ ಏನಾದರೂ ಆನ್ಲೈನಲ್ಲಿ ಮಾಡ್ತಾರ ಅಂತ ಅದ್ರ ಬಗ್ಗೆ ಐಡಿಯಾ ಇಲ್ಲ. ರಿಸಲ್ಟ್ ಯಾವಾಗ ಬರ್ಬೋದು ಅಂದರೆ ಡಿಸೆಂಬರ್ 10ಕ್ಕೆ ಎಕ್ಸಾಮ್ ಆಗುತ್ತದೆ. ಆಮೇಲೆ ಸ್ವಲ್ಪ ಒಂದು 10 to 20 days ಟೈಮ್ ಬೇಕಾಗುತ್ತದೆ. 10 to 20 days ರಿವಲ್ಯೂಷನ್ ಪೀರಿಯಡ್ ಅಂತ ಇರ್ತದೆ. ಆಮೇಲೆ ರಿವಲ್ಯೂಷನ್ ಪೀರಿಯಡ್ ಆದ ತಕ್ಷಣ ನಿಮಗೆ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ ನಿಮ್ಮ ಪಿ ಯು ಬೋರ್ಡ್ ಕಡೆಯಿಂದ. ಇದು ಎಲ್ಲ ನಿಮಗೆ ಗೊತ್ತಾಯಿತು ಅನ್ಕೋತೀನಿ. ಎಕ್ಸಾಮ್ ಸೆಂಟರ್ ಬಂದುಬಿಟ್ಟು ನಿಮ್ಮ ಕಾಲೇಜ್ ಆಗಿರ್ತದೆ. ನಂತರ ಬಂದುಬಿಟ್ಟು ನೀವು ನಿಮಗೆ ಎಕ್ಸಾಮ್ ಮುಗಿದ ಆಗಿ ಒಂದು 10 to 20 days ಆದಮೇಲೆ ನಿಮಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದು ಪಿ ಯು ಬೋರ್ಡಿಂದನೇ ಏಕಕಾಲದಲ್ಲಿ, ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿ ಸ್ಟಡಿ ಮಾಡ್ತಿದ್ದಾರೆ ಅವರಿಗೆ ಏಕಕಾಲದಲ್ಲಿ ಎಕ್ಸಾಮ್ ನಡೀತಾ ಇದೆ. 29ನೇ ತಾರೀಕಿಂದ 10ನೇ ತಾರೀಕುವರೆಗೂ ನಿಮಗೆ ಎಕ್ಸಾಮ್ ನಡೀತಿದೆ. ನೀವು ಆರಾಮಾಗಿ ಸಿಂಪಲಾಗಿ ಹೋಗಿ ಈಸಿಯಾಗಿ ಎಕ್ಸಾಮನ್ನು ಬರೀಬೋದು. ನೀವು ವಿದ್ಯಾರ್ಥಿಗಳು ಕೂಡ ತಲೆ ಕೆಡಿಸ್ಕೋಬೇಡಿ, ಟೆನ್ಷನ್ ತಗೋಬೇಡಿ. ನೀವು ಪಕ್ಕ ಚೆನ್ನಾಗಿ ಬರೆದ್ರೆ ನಿಮಗೆ ಪಕ್ಕ ಆನ್ಸರ್ ನಿಮಗೆ ಬರ್ತದೆ. ಇದನ್ನು ಮೇನ್ ಎಕ್ಸಾಮಿಗೆ ಕನ್ಸಿಡರ್ ಮಾಡ್ತಾ ಇಲ್ವ ಅಂತ ಡೌಟ್ ಇದ್ದರೆ, ನಿಮಗೆ ಅಪ್ಪಿತಪ್ಪಿ ಕೋವಿಡ್ ಬಂದರೆ ಮಾತ್ರ ಸಾಧ್ಯತೆ ಇದೆ. ಈ ಕೋವಿಡ್ ಬರಲಿಲ್ಲ ಏನಿಲ್ಲ ಅಂದರೆ ಇದನ್ನು ಕನ್ಸಿಡರ್ 200% ಮಾಡೋದಿಲ್ಲ. ಇದು ಇವತ್ತಿನ ಪಿ ಯು ಅಪ್ಡೇಟ್ಸು. ಇದೇ ಥರ ಹೆಚ್ಚೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.